ಲಿಕ್ವಿಡೇಷನ್ ಚಾಪ್ಟರ್ಗೆ 2015 ಅಲ್ಲಿ ಕೂಡ ಒಂದು ಕ್ವಶನ್ ಇದೆ. ಈ ಕ್ವಶನ್ ನಾವು ಓದೋದಕ್ಕೆ ಮುಂಚೆ ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಏನಂದ್ರೆ, ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋಸ್ನ ಶೇರ್ ಮಾಡಿ, ನಿಮ್ಮ ಜೂನಿಯರ್ಸ್ಗೆಲ್ಲ ಹೇಳಿ. ಬಿಕಾಂ ಸೆಕೆಂಡ್ ಸೆಮ್ದು ಕೂಡ ಬೇಕಾದಷ್ಟು ವಿಡಿಯೋಸ್ ಇದೆ. ಫೈನಾನ್ಷಿಯಲ್ ಅಡ್ವಾನ್ಸ್ ಫೈನಾನ್ಷಿಯಲ್ ಅಕೌಂಟಿಂಗ್ ಅಂತ ಜೂನಿಯರ್ಸ್ಗೂ ಇದೆ. ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಈಗ ಕ್ವಿಕ್ ಆಗಿ ಕ್ವಶನ್ ಬರೋಣ. ಎ ಅರುಣ್ ಲಿಮಿಟೆಡ್ ವೆಂಟ್ ಇಂಟು ಲಿಕ್ವಿಡೇಷನ್ March 2015 ವೆನ್ ದ ಸ್ಟೇಟ್ ಆಫ್ ಅಫೇರ್ಸ್ ಆಸ್ ಫಾಲೋಸ್. ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ 8 lakhs ಇನ್ಕ್ಲೂಡಿಂಗ್ 1 lakh ಪ್ರಿಫರೆನ್ಷಿಯಲ್ ಕ್ಲೇಮ್ಸ್. ಅಂದ್ರೆ 8 lakhs ಅಲ್ಲಿ 1 lakh ಪ್ರಿಫರೆನ್ಷಿಯಲ್, ಇನ್ 7 lakh ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್, ಓಕೆನಾ? ಸೆಕ್ಯೂರ್ಡ್ ಕ್ರೆಡಿಟರ್ ಸೆಕ್ಯೂರ್ಡ್ ಬೈ ಪ್ಲಾಂಟ್ ಅಂಡ್ ಮಿಷನರಿ ಸ್ಟೂಡ್ 4 lakhs. ಸೊ 4 lakh ರೂಪಾಯಿ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ ಸಾಲ ತಗೊಂಡಿದ್ವಿ. ಕ್ಯಾಶ್ ಇನ್ ಹ್ಯಾಂಡ್ 20,000 ಇದೆಯಂತೆ. ಲಿಕ್ವಿಡೇಟರ್ ರಿಯಲೈಸ್ ಪ್ಲಾಂಟ್ ಅಂಡ್ ಮಿಷಿನರಿ 3 lakhs. ಇದೇ ತೊಂದರೆ ಆಗ್ತದೆ ನೋಡಿ, 3 lakh ರೂಪಾಯಿ ಪ್ಲಾಂಟ್ ಅಂಡ್ ಮಿಷಿನರಿ ಇದೆ, ನಾವು ಸಾಲ ತಗೊಂಡಿರೋದು ಎಷ್ಟು? 4 lakh. ಹಾಗಾದ್ರೆ 3 lakhವರೆಗೂ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಮಾಡಬಹುದು, ಇನ್ನು 1 lakh ಏನ್ ಮಾಡೋಣ? ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಮಾಡ್ಬಿಡೋಣ. ಅರ್ಥ ಆಗ್ತಿದ್ಯಾ? ಈಗ ನಿನ್ನ ಹತ್ರ ಸಾಲ ತಗೊಂಡಿದ್ದೀನಪ್ಪ 4 lakh, ನಾನ್ ಪ್ಲಾಂಟ್ ಅಂಡ್ ಮಿಷಿನರಿ ಕೊಟ್ಟಿದ್ದೀನಿ, ನಾನ್ ಕೊಟ್ಟಾಗ ಅದ್ರ ಬೆಲೆ ಜಾಸ್ತಿನೇ ಇತ್ತು, ಆದ್ರೆ ಅದ್ರ ಇವತ್ತಿನ ಬೆಲೆ ಎಷ್ಟಾಗಿದೆ? ಅದು 3 lakh ಆಗಿದೆ. ಹಾಗಾದ್ರೆ 3 lakhಕ್ಕೆ 3 lakhಕ್ಕೆ ಮಾತ್ರ ಸೆಕ್ಯೂರಿಟಿ ಇದ್ದಂಗ ಆಯ್ತು, ಇನ್ನೊಂದು ಲಕ್ಷಕ್ಕೆ ಏನು ಸೆಕ್ಯೂರಿಟಿ ಇಲ್ಲ, ಹೌದಾ? ಸೊ ಅದನ್ನ ಒಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಬೇಕು. ಅದರ್ ಅಸೆಟ್ಸ್ ರಿಯಲೈಸ್ ಫಾರ್ 2 lakhs, ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 20,000, ರೆಮ್ಯುನರೇಷನ್ ಫಿಕ್ಸ್ 4% ಆನ್ ಅಮೌಂಟ್ ರಿಯಲೈಸ್ ಇನ್ಕ್ಲೂಡಿಂಗ್ ಕ್ಯಾಶ್, ನೋಡಿ ಇನ್ಕ್ಲೂಡಿಂಗ್ ಕ್ಯಾಶ್, ಬ್ಯಾಲೆನ್ಸ್ 2% ಆನ್ ಅಮೌಂಟ್ ಡಿಸ್ಟ್ರಿಬ್ಯೂಟೆಡ್ ಟು ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಇನ್ಕ್ಲೂಡಿಂಗ್ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್. ಇಷ್ಟು ಇದೆ, ಓಕೆನಾ? ಈಗ ಫಸ್ಟ್ ಕ್ಯಾಶ್ ಇನ್ ಹ್ಯಾಂಡ್ 20,000 ಇದೆ ಅಂತ ಹೇಳ್ತಾ ಇದ್ದಾನೆ. ಅದರ್ ಅಸೆಟ್ಸ್ ಎಷ್ಟು ಸೇಲ್ ಆಗಿದೆ ಅಂತ? 2 lakh ಸೇಲ್ ಆಗಿದೆ ಅಂತೆ. ಪ್ಲಾಂಟ್ ಅಂಡ್ ಮೆಷಿನರಿ ಎಷ್ಟು ಸೇಲ್ ಆಗಿದೆ ಅಂತೆ? 3 lakh ಸೇಲ್ ಆಗಿದೆ. ಒಟ್ಟು ಎಷ್ಟಾಯ್ತು? 5 lakh ಆಯ್ತು. ಅಲ್ಲಿಗೆ ನಮ್ಮ ಹತ್ರ ಕ್ಯಾಶ್ 5,20,000 ರುಪೀಸ್ ಇದೆ. 5,20,000 ಕ್ಯಾಶ್. ಈ ಕ್ಯಾಶ್ ಅನ್ನ ಒಬ್ಬೊಬ್ಬರಿಗೆ ಕೊಡಬೇಕು. ಸೆಕ್ಯೂರ್ ಕ್ರೆಡಿಟರ್ಸ್ 3 lakh ಇರೋದು, 4 lakh ಇದೆ. ಬಟ್ ಪ್ಲಾಂಟ್ ಅಂಡ್ ಮಿಷಿನರಿ ಸೇಲ್ ಆಗಿರೋದು ಎಷ್ಟಕ್ಕೆ? 3 lakh. 3 lakhವರೆಗೂ ನಾವು ಏನಂತ ಹೇಳ್ಬೋದು? ಸೆಕ್ಯೂರ್ಡ್ ಅಂತ ಹೇಳ್ಬೋದು. ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 20,000 ರುಪೀಸ್ ಆಗಿದೆ. ರೆಮ್ಯುನರೇಷನ್ 4% ಆನ್ ಅಸೆಟ್ಸ್ ರಿಯಲೈಸ್ ಇನ್ಕ್ಲೂಡಿಂಗ್ ಕ್ಯಾಶ್ ಅಂತ ಹೇಳ್ತಾರೆ. 4% ಆನ್ ಅಸೆಟ್ಸ್ ರಿಯಲೈಸ್ 5,20,000 ಮೇಲೆ 4% 20,800. ಇನ್ನ 2% ಆನ್ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್, ಹಾಗೆ 2% ಆನ್ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್, ಕರೆಕ್ಟಾ? ಎರಡು ಅಂಗಿಗೆ ಹಾಕೊಂಡಿದ್ದೆ. ಈಗ ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಗೆ ಡಿಬೆಂಚರ್ ಹೋಲ್ಡರ್ಸ್ ಏನಾದ್ರೂ ಇದೆಯಾ ಅಂದ್ರೆ, ಪ್ರಾಬ್ಲಮ್ ನಲ್ಲಿ ಡಿಬೆಂಚರ್ಸ್ ಏನೋ ಇಲ್ಲ, ಇದೇನಪ್ಪ ಇಲ್ಲ. ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ಎಷ್ಟು ಕೊಡ್ಬೇಕು? 1 lakh. 1 lakh ಕೊಡ್ಬೇಕು. ಈಗ 1 lakh ಮೇಲೆ 2% 2,000, ಕರೆಕ್ಟಾ? ಈಗ 5,20,000 ನಲ್ಲಿ ಇಷ್ಟನ್ನು ಮೈನಸ್ ಮಾಡಿ, ಕ್ಯಾಲ್ಕುಲೇಷನ್ ಆಫ್ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ನೋಡಿ. ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಟೋಟಲ್ ಕ್ರೆಡಿಟರ್ಸ್ ಕ್ರೆಡಿಟರ್ಸ್ 8 lakh ಇತ್ತು, ಕರೆಕ್ಟೇನಪ್ಪ? ಅದರಲ್ಲಿ 1 lakh ಪ್ರಿಫರೆನ್ಷಿಯಲ್ ಕ್ರೆಡಿಟರ್ಸ್ ತೆಗೆದಾಕ, 7 lakh ಆಯ್ತು. ಸೆಕ್ಯೂರಿಟಿ ಕೊಡದೇ ಇರತಕ್ಕಂಥದ್ದು, ಹೌದಾ? ಸೆಕ್ಯೂರ್ಡ್ ಬೈ ಪ್ಲಾಂಟ್ ಅಂಡ್ ಮಿಷಿನರಿ 1 lakh. 4 lakh ಸಾಲ ತಗೊಂಡಿದ್ದಲ್ಲಪ್ಪ, 3 lakh ಕೊಟ್ಬಿಟ್ಟಿದ್ದೀವಿ, ಇನ್ನೊಂದು 1 lakh ಏನಾಗ್ತದಲ್ಲ? ಅನ್ಸೆಕ್ಯೂರ್ಡ್ ಆಗ್ತದೆ.
ಅಲ್ಲಿಗೆ ಒಟ್ಟು ಎಷ್ಟಾಯ್ತು 8 ಲಕ್ಷ ಆಯ್ತು ಮತ್ತೆ ಕರೆಕ್ಟಾ ಸರ್ ಆಡ್ ಮಾಡ್ಬೇಕು ಆಡ್ ಮಾಡ್ಬೇಕು ಅಲ್ಲಿ ಒಟ್ಟು ಎಷ್ಟಾಯ್ತು 8 ಲಕ್ಷ ಈಗ 8 ಲಕ್ಷ ಇದೆ ಎಷ್ಟಪ್ಪ ಇರೋದು ನಮ್ಮ ಹತ್ರ ದುಡ್ಡು 1,77,200 ಇಷ್ಟೇ ದುಡ್ಡಿದು ಇಷ್ಟೇ ದುಡ್ಡಿದು ಇದರಲ್ಲಿ 2% ಕಮಿಷನ್ ಕೊಡ್ಬೇಕು 100% ಅನ್ಸೆಕ್ಯೂರ್ಡ್ ಕ್ರೆಡಿಟ್ ಅದು ಕೊಡ್ಬೇಕು ಹಾಗಾದ್ರೆ 1,73,726 ಅಲ್ಲಿಗೆ 1 ರೂಪಾಯಿ ಸಾಲ ಕೊಟ್ಟೋಕೆ 21 ಪೈಸೆ ಬರುತ್ತೆ ಅಷ್ಟೇ ನೋಡಿ ಈ ಪಾಪ ಪ್ಲಾಂಟ್ ಅಂಡ್ ಮೆಷಿನರಿ ಇಸ್ಕೊಂಡಿದ್ದಲ್ವಾ 4 ಲಕ್ಷ ಸಾಲ ಇಸ್ಕೊಂಡಿದ್ದೆ ಶ್ರೀನಿವಾಸ ಹತ್ರ 3 ಲಕ್ಷ ಕೊಟ್ಬಿಟ್ಟೆ ಇನ್ 1 ಲಕ್ಷ ರೂಪಾಯಿಗೆ ಅವ್ನು ಕೊಡೋದಷ್ಟು 21,000 ಅಷ್ಟೇ ಅರ್ಥ ಆಯ್ತಾ ಇನ್ ಮಿಕ್ಕಿದ್ದು ನಾನೇನ್ ಮಾಡ್ಲಿ ಪ್ಲಾಂಟ್ ಅಂಡ್ ಮೆಷಿನರಿ ಮಾರಿರೋದೇ ಅಷ್ಟಕ್ಕೆ ಕೊಡೋದೇ ಅಷ್ಟು ಇಷ್ಟ ಇದ್ರೆ ತಗ ಇಲ್ಲಾಂದ್ರೆ ಅದನ್ನು ಬಿಸಾಕ್ಬೋದು ಅಂತ ಹೇಳ್ತೀನಿ.